गुड मॉर्निंग मक्कले वर्ग वो विषय गणित ना हिंदी अवधि ऐन गणित विषय अभ्यास गरिष्ठ कनिष्ठ संख्य अभ्यास ऐके क्रम ऐके क्रम आमले हत्तु बीडी संकलन हत्तु बीडी व्यवकलन हिंदी अवधि नावे इवने ना अभ्यास अवधियली नाप हणद विषय हण पाठ हदिनाकु पाठ हदिनाकु हण इदर बगे ना अभ्यास पाठ हदिनाकु हण हिंदे यदे वस्तु बेदाप अंगड़ी होता ना वस्तु कौल्बार नमग नम नम कड़े ऐन बेप दुड बे दुडिल यू वस्तु नम कोलक साध्यवीग नि मन मन केस आव पेनल ऐन खाली पेनल बरी पेनल आमले होंमवर्क मन केस होंमवर्क बुक तुम्बि आमेल होस नोटबुक बेती अदेनमती नोटबुक तक अंगड़ी होती अंगड़ी हादसा नन नूर रूपये नोटबुक को आग ऐन हेतनप ऐन हेतु निम्ग नोटबुक को अंगड़ियों ऐन को अंगड़ियों ऐन को अंतर दुडू हण हा हण को निम्गेनप वस्तुन को नोड़ी इले मार्केट होती तरकारी तक ऐन वस्तु को नम्बन बेगत हण बेगते होना हणदली एस्ट प्रकार एर प्रकार हणल प्रकार एर प्रकार हणदली एर प्रकार एर प्रकार हेप वो नाण्य रूप दी नाण्य नोड़ी वो रूपाय एर रूपाय आमेले ईवत पैसे नाकने इवने नोड़ी ओदी नाण्यदली अद हण होता नाण्य आमले कागद रूप दलो नोटु अंदी कागद रूप दलो नोटु होता नाण्य कागद रूप दलवंत हणद प्रकार हणदली एर प्रकार नाण्य रूप दल मत कागद रूप दल हाँ चिख चिख वस्तु कोलतीप नाण्य को पेनल बे वो रूपाय एर रूपाय पेनल तक नाण्य उपयोग नाण्य ना बड़ी आमले हेल वस्तु नावेप रूपाय अंदर कागद रूप दल हणव को नावेमती खरीदी इले नोड़ किलो इटार निम्ब इला नोड़ी आल नोड़ इले मगुनप इले ईस्क्रीम अंगड़े बंदान हाँ गाड़ी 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 तक तलू गाड़ी तक बंद ईस्क्रीम मार्क बंदान आवेनता नन ईस्क्रीम को आवेनप नन ऐन को दुड को रूपाय एर रूपाय रूपाय ईस्क्रीम ओदीन आ तक ऐन बे निम कड़े ऐन बेप दुड बे ऐन हेतान नन दुड को नानी ईस्क्रीम को इले नोड़ हूड़ी ऐनमताप बलून मार बन बलून मार्ग हूड़ी बंद नन बलून को आवे हेतनप नन नि ना बलू बलून को नन ऐन को दुड को हादा अंदर वस्तु नमें ऐनू बे नोड़ उत्तर उत्तर नहीं बरी चौक बरी ऐन बरी अल हण अथवा दुड अंत चौक अल चौक बरी इटा नोड़ हाँ नि उत्तर पकदली चौक बरे अंतर इले बरी इले नाण्य रूप दल हणव को नोड़ी इन नोड़ पैसे नहीं नोड़े हाँ इन नोड़ पैसे आमले वो रूपाय रूपाय नाण्य नोड़ी ओदीन नहीं अंगड़ी होर रूपाय एर रूपाय आमेल ईद रूपाय नोड़ते हाँ इले एर रूपाय को नोड़ एर रूपाय
ಆಮೇಲೆ 5 ರೂಪಾಯಿ ಆಮೇಲೆ 10 ರೂಪಾಯಿ ಈ ನಾಣ್ಯಗಳನ್ನು ನೋಡಿದಿರ ನೀವು ಹೌದಾ ಆಮೇಲೆ ಪೇಜ್ ನೋಡಿ ಪೇಜ್ ನಂಬರ್ ನೋಡಿ ಎಷ್ಟು 156 ಇಲ್ಲಿ ನೋಡಿ ನೋಟುಗಳನ್ನು ಕೂಡ ನೋಡಿದಿರ ನೀವು ಆದ್ರೆ ಇವೆಲ್ಲ ಈಗ ನೋಟುಗಳು ಬಂದಾಗ ಯಾವಪ್ಪ 1 ರೂಪಾಯಿ ನೋಟ ನೋಡಿ 1 ರೂಪಾಯಿ ನೋಟ 2 ರೂಪಾಯಿ ನೋಟ 5 ರೂಪಾಯಿ ನೋಟ ಇವೆಲ್ಲ ನೋಟ ಏನಾಗ್ಯಪ್ಪ ಈಗ ಬಂದಾಗ ಹೌದಾ ಈಗ ಚಾಲ್ತಿಯಲ್ಲಿರುವಂತ ಈಗ ಚಲಾವಣೆಯಲ್ಲಿರುವಂತ ನೋಟುಗಳು ಯಾವಪ್ಪ 10 ರೂಪಾಯಿ 20 ರೂಪಾಯಿ ಆಮೇಲೆ 50 ರೂಪಾಯಿ ನೋಡಿ ಇವು ಚಲಾವಣೆಯಲ್ಲಿರುವಂತ ನೋಟುಗಳು ಆಮೇಲೆ 20 ರೂಪಾಯಿ ನೋಟನ್ನು ಸ್ವಲ್ಪ ಕಲರ್ ಚೇಂಜ್ ಐತೆ ಹೌದಾ ಈ ಇದು ನೋಟ ಅದ ಇದು ನೋಟ ಐತೆ ಆದ್ರೆ ಮತ್ತೊಂದ ಹೊಸ ನೋಟ ಬಂದೈತೆ 20 ರೂಪಾಯಿ ನೋಟ ಹೌದಾ ಆಮೇಲೆ 50 ರೂಪಾಯಿ ನೋಡಿ 50 ರೂಪಾಯಿ ಇದು ಕಲರ್ ಚೇಂಜ್ ಆಗೈತೆ ಹೌದಾ ಆಮೇಲೆ 100 ರೂಪಾಯಿ ನೋಟ 200 ರೂಪಾಯಿ ನೋಟ ನೋಡಿದಿರ ನೀವು ಹೌದಾ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ನಾಣ್ಯಗಳು ಕೊಟ್ಟಾರ ಇವು ಹಳೆ ನಾಣ್ಯಗಳು ಇವೇನ್ ಪೈವ ಹಳೆ ನಾಣ್ಯಗಳು ನಾವೆಲ್ಲ ಸಣ್ಣವರು ಇದ್ದಾಗ 1 ಪೈಸೆ 2 ಪೈಸೆ 3 ಪೈಸೆ ಇವನ ಅಂಗಡಿ ಹೋದಾಗ ನಾವು ಕೊಟ್ಟ ವಸ್ತುವನ್ನ ಕೊಳ್ತಿದ್ವಿ ಈಗ ಆ ನಾಣ್ಯಗಳು ಇಲ್ಲ ಮೊದಲಿನ ಕಾಲದಾಗ ಹಿಂದಿನ ಕಾಲದಾಗ ಇವೆಲ್ಲ ಇದ್ದು ನೋಡಿ 1 ರೂಪಾಯಿ 1 ರೂಪಾಯಿ ಕಾಯಿನ್ ನೋಡಿ 1 ರೂಪಾಯಿ ಕಾಯಿನ್ ಇತ್ತು ಹೆಂಗಿತ್ತು ಚೌಕೊಳಗಿತ್ತು ಆಮೇಲೆ 2 ರೂಪಾಯಿ ನೋಡಿ 2 ರೂಪಾಯಿ 2 ಸಾರಿ 2 ಪೈಸೆ ನೋಡಿ 1 ಪೈಸೆ 2 ಪೈಸೆ 3 ಪೈಸೆ ಮತ್ತೆ 5 ಪೈಸೆ ನೋಡಿ ಇದು 5 ಪೈಸೆ ಆಮೇಲೆ 10 ಪೈಸೆ ಆಮೇಲೆ 20 ಪೈಸೆ 25 ಪೈಸೆ ಆಮೇಲೆ 50 ಪೈಸೆ 1 ರೂಪಾಯಿ 2 ರೂಪಾಯಿ 5 ರೂಪಾಯಿ ಮತ್ತೆ 10 ರೂಪಾಯಿ ಈ ಚಲಾವಣೆಯಲ್ಲಿರುವಂತ ನಾಣ್ಯಗಳು ಯಾಪ 1 ರೂಪಾಯಿ ನಾಣ್ಯ 2 ರೂಪಾಯಿ ನಾಣ್ಯ ಆಮೇಲೆ 5 ರೂಪಾಯಿ ನಾಣ್ಯ 10 ರೂಪಾಯಿ ನಾಣ್ಯ ಇವು ಚಲಾವಣೆಯಲ್ಲಿರುವಂತ ನಾಣ್ಯಗಳು ಇವೆಲ್ಲ ನೋಡಿ 25 ಪೈಸೆ ಹೋಗೈತಿ ಆಮೇಲೆ 50 ಪೈಸೆ ಹೋಗೈತಿ ಆಮೇಲೆ 20 ಪೈಸೆ 10 ಪೈಸೆ ಇವೆಲ್ಲ ಹೋಗ್ಯಾವು ನಾವು ಸಣ್ಣವರು ಇದ್ದಾಗ ಇವೆಲ್ಲ ಮೊದಲು ನಾಣ್ಯಗಳು ಇದ್ದವು ಹೌದಾ ಇಲ್ಲ ನೋಡಿ 1 ರೂಪಾಯಿ ಅಂದ್ರೆ ಎಷ್ಟು ಪಾ 1 ರೂಪಾಯಿದಾಗ ಎಷ್ಟು ಪೈಸೆ ಇರ್ತಪ್ಪ 100 ಪೈಸೆ ಇರ್ತಾವ 1 ರೂಪಾಯಿಯಲ್ಲಿ ಇರುವಂತ ಪೈಸೆಗಳು ಎಷ್ಟು ಪಾ 100 ಪೈಸೆಗಳು 1 ರೂಪಾಯಿಯಲ್ಲಿ 1 ರೂಪಾಯಿ ಅಂತಂದ್ರೆ 100 ಪೈಸೆ 1 ರೂಪಾಯಿ ಅಂದ್ರೆ ಎಷ್ಟು ಪಾ ಇಲ್ಲಿ 100 ಪೈಸೆ ಅಂದ್ರೆ 2 ರೂಪಾಯಿ ಅಂದ್ರೆ ಎಷ್ಟು ಪೈಸೆ ಹೇಳಿ ನೋಡೋಣ 1 ರೂಪಾಯಿ ಅಂತಂದ್ರೆ 100 ಪೈಸೆ ಹಾಗಾದ್ರೆ 2 ರೂಪಾಯಿ ಒಳಗ ಎಷ್ಟು ಪೈಸೆ ಇರ್ತಾವು 1 ರೂಪಾಯಿಗೆ 100 ಪೈಸೆ ಅದಾವು 2 ರೂಪಾಯಿ ಒಳಗ 200 ಪೈಸೆ 2 ರೂಪಾಯಿಯಲ್ಲಿ ಎಷ್ಟು ಪೈಸೆ ಅದಪ್ಪ 200 ಪೈಸೆ ಹೌದಾ ಆಮೇಲೆ 3 ರೂಪಾಯಿ ಒಳಗ 3 ರೂಪಾಯಿ ಒಳಗ ಎಷ್ಟು ಪೈಸೆ ಇರ್ತಾವು 300 ಪೈಸೆ 4 ರೂಪಾಯಿ ಒಳಗ 400 ಪೈಸೆ 5 ರೂಪಾಯಿದಾಗ 500 ಪೈಸೆ 6 ರೂಪಾಯಿ ಒಳಗ 600 ಪೈಸೆ 7 ರೂಪಾಯಿದಾಗ 700 ಪೈಸೆ 8 ರೂಪಾಯಿದಾಗ 800 ಪೈಸೆ 9 ರೂಪಾಯಿದಾಗ 9 ರೂಪಾಯಿದಾಗ ಎಷ್ಟು ಪೈಸೆ 900 ಪೈಸೆ 10 ರೂಪಾಯಿದಾಗ 1000 ಪೈಸೆ 10 ರೂಪಾಯಿ ಅಂತಂದ್ರೆ 1000 ಪೈಸೆ ಹೌದಾ ಇಲ್ಲಿ ನೋಡಿ ಪೇಜ್ ವರ್ಸೆ ನೋಡಿ ಇಲ್ಲಿ ರೂಪಾಯಿ ಹಣ ಮತ್ತೆ ನಾಣ್ಯಗಳು ಕೊಟ್ಟಾರ ಹೌದಾ ಇಲ್ಲಿ ನೋಡಿ ಹಣ ಕೊಟ್ಟಾರ ಹಣ ಚಿಹ್ನೆಯಲ್ಲಿ ಹೌದಾ ರೂಪಾಯಿ ಚಿಹ್ನೆ ಹೆಂಗ್ ಬರ್ತದಪ್ಪ ಇಲ್ಲಿ ರೂಪಾಯಿ ಚಿಹ್ನೆ ನೋಡಿ ರೂಪಾಯಿ ಚಿಹ್ನೆ ನೋಡಿ ಹೆಂಗ್ ಇರ್ತೈತಿ ಇದು ರೂಪಾಯಿ ಚಿಹ್ನೆ ಅಂತ ಹೇಳ್ತಾರ ಹೌದಾ ಇಲ್ಲಿ ಹಣ ಚಿಹ್ನೆಯಲ್ಲಿ ಆಮೇಲೆ ಇಲ್ಲಿ ನಾಣ್ಯಗಳು ಅಂತ ಹೌದಾ ನಾಣ್ಯಗಳು ನೋಡಿ ಇಲ್ಲಿ ರೂಪಾಯಿ 1 ಅಂತ ಹೌದಾ ಆಮೇಲೆ ಇಲ್ಲಿ ಎಷ್ಟು ರೂಪಾಯಿ ಇತ್ತು 2 ರೂಪಾಯಿ ಆಮೇಲೆ ರೂಪಾಯಿ 5 ಇದರ ಮುಂದೆ ಎಷ್ಟು ಇತ್ತು ಇಲ್ಲಿ 1 ಆಮೇಲೆ ರೂಪಾಯಿ 2 ಇದರ ಮುಂದೆ ಎಷ್ಟು ಇಲ್ಲಿ 10 10 ರೂಪಾಯಿ ಕಾಯಿನ್ ಹೌದಾ ಆಮೇಲೆ ರೂಪಾಯಿ
ಹತ್ತು ಅದ್ರ ಮುಂದೆ ಎಷ್ಟೈತಪ್ಪ ಐದು ಅಂತ ಆಮೇಲೆ ರೂಪಾಯಿ ಸಾರಿ 50 ಪೈಸೆ ಐತಿ ಪೈಸೆ ಇದ್ರೆ ಚಿಹ್ನೆ ಬರಾಣಿಲ್ಲ 50 ಪೈಸೆ ರೂಪಾಯಿ ಅಂದ್ರೆ ಈ ಚಿಹ್ನೆ ಬರ್ತೈತಿ ಪೈಸೆಗೆ ಬರಲ್ಲ ಇಲ್ಲಿ ನೋಡಿ ಲಾಸ್ಟಿಗೆ ಎಷ್ಟು ಕೊಟ್ಟಪ್ಪ ಇಲ್ಲಿ 2 ಇಲ್ಲ 2 ಅಂತ ನೋಡಿ ಈಗ ನಾವು ಏನು ಮಾಡಬೇಕಾಗಿತ್ತು ಹಣ ಚಿಹ್ನೆಯಲ್ಲಿ ನಾನು ಇವನು ಹೊಂದಿಸಬೇಕಾಗಿತ್ತು ಹಾ ನೋಡಿ ರೂಪಾಯಿ 1 ರೂಪಾಯಿ ಎಲ್ಲೇ ಬಂದಿತ್ತು ಇಲ್ಲಿ 1 ರೂಪಾಯಿ ನಾಣ್ಯ ಇಲ್ಲಿ ಬಂದಿತ್ತು ಹೌದಾ ಆಮೇಲೆ ರೂಪಾಯಿ 5 5 ರೂಪಾಯಿ ನಾಣ್ಯ ಎಲ್ಲಿ ಬಂದಿತ್ತು ಇದಕ್ಕೆ ಇದನ್ನ ಹಂಚಬೇಕು ನೋಡಿ ಇಲ್ಲಿ ನೋಡಿ 5 ರೂಪಾಯಿ ಹೌದಾ ಆಮೇಲೆ 2 2 ರೂಪಾಯಿ ಎಲ್ಲೈತಿ ಇಲ್ಲಿ 2 ರೂಪಾಯಿ ನಾಣ್ಯ ಇಲ್ಲಿ ನಾಣ್ಯ ಇಲ್ಲಿ ಐತೆ 2 ರೂಪಾಯಿ ನಾಣ್ಯ ಆಮೇಲೆ 10 ನೋಡಿ 10 ರೂಪಾಯಿ ನಾಣ್ಯ ಎಲ್ಲೈತಿ ಇಲ್ಲಿ ಹೌದಾ ಆಮೇಲೆ 50 ಪೈಸೆ 50 ಪೈಸೆ ನೋಡಿ ಇಲ್ಲಿ 50 ಪೈಸೆ ಇದು 50 ಪೈಸೆ ಇಲ್ಲಿ ಮ್ಯಾಲ 50 ಪೈಸೆ ಇದು 50 ಪೈಸೆ ಆಮೇಲೆ ಇಲ್ಲಿ 10 ನೋಡಿ ಇದು 50 ಪೈಸೆ ಇಲ್ಲಿ ಬಂತು ಇದು 50 ಪೈಸೆ ಆಮೇಲೆ 10 10 ರೂಪಾಯಿ ಎಲ್ಲಿ ಬಂತು ಇಲ್ಲಿ ಬಂತು ನೋಡಿ ಹೌದಾ ಅಲ್ಲಿ ಕಾಯಿನ್ ಕಾಣಿಸಲ್ಲ ಸರಿಯಾಗಿ ಪ್ರಿಂಟ್ ಇಲ್ಲ ಹಾಗಾಗಿ ಕನ್ಫ್ಯೂಸ್ ಆಗುತ್ತೆ ನೋಡಿ 1 ರೂಪಾಯಿ ನಾಣ್ಯ 5 ರೂಪಾಯಿ ನಾಣ್ಯ 2 ರೂಪಾಯಿ ನಾಣ್ಯ ಆಮೇಲೆ 10 ರೂಪಾಯಿ ನಾಣ್ಯ ಆಮೇಲೆ 50 ಪೈಸೆ ನಾಣ್ಯ ಇವೆಲ್ಲ ಈ ರೀತಿಯಾಗಿ ನೀವು ಹಂಚಿಸಬೇಕು ಇಲ್ಲಿ ನೋಡಿ ಇಲ್ಲಿ ಕೊಟ್ಟಾರ ನೋಡಿ ಹಣ ಮತ್ತು ಚಿಹ್ನೆಯಲ್ಲಿ ಇವನು ನೋಟ್ ಅನ್ನು ನೀವು ಏನು ಮಾಡಬೇಕು ಇಲ್ಲಿ ಹಂಚಿಸಬೇಕು ನೋಡಿ 2 ರೂಪಾಯಿ ನಾಣ್ಯ 2 ರೂಪಾಯಿ ನೋಟ್ ಇಲ್ಲಿ ಅದೇ ರೀತಿ ಈಗ 10 ರೂಪಾಯಿ ನೋಟ್ ಹುಡುಕಿರಬೇಕು 10 ರೂಪಾಯಿ ನೋಟ್ ಎಲ್ಲಿ ಬಂತು ಇಲ್ಲಿ ಬಂತು 10 ರೂಪಾಯಿ ನೋಟ ಇಲ್ಲಿ ಬಂತು 5 ರೂಪಾಯಿ ನೋಟ್ ನೋಡಿ 5 ರೂಪಾಯಿ ನೋಟ್ ಎಲ್ಲಿ ಬಂತು ಇಲ್ಲಿ ಬಂತು ಅದು ಎರಡನೇ ನಂಬರ್ ಆಮೇಲೆ 20 ರೂಪಾಯಿ ನೋಟ್ ನೋಡಿ 20 ರೂಪಾಯಿ ಅಲ್ಲ ನೋಟ ಇಲ್ಲಿ ಬಂತು ನೋಡಿ ಕೆಳಗಡೆ ಹೌದಾ ಆಮೇಲೆ 1 ರೂಪಾಯಿ ನೋಟ ಮೇಲ್ಗಡೆ 1 ರೂಪಾಯಿ ನೋಟ ಇಲ್ಲೇ ಮೇಲ್ಗಡೆ ನೀವು ಏನು ಮಾಡಬೇಕು ಬಾಣ ಚಿಹ್ನೆ ಹಾಕಿ ಇದನ್ನ ಹೊಂದಿಸಬೇಕು ಇಲ್ಲಿ ನೋಡಿ ನೀವು ಏನು ಮಾಡಬೇಕು ಇಲ್ಲಿ ಕೊಟ್ಟಾರ ನೋಡಿ ಈಗ ನಾಣ್ಯ ಚಿತ್ರ ನಾವು ಯಾವ ರೀತಿ ಕಲರ್ ಮಾಡಬಹುದು ಅಂದ್ರೆ ತೆಗಿಬಹುದು ಈಗ ಒಂದು ಬುಕ್ ಇರ್ತೈತಪ್ಪ ಹೌದಾ ಆ ಬುಕ್ ಒಳಗ ನೀವು ಏನು ಮಾಡಬೇಕು 1 ರೂಪಾಯಿ ನಾಣ್ಯ ಏನು ಮಾಡಬೇಕು ಹಿಂದ್ಗಡೆ ಪೇಜ್ ಹಿಂದ್ಗಡೆ ಏನು ಮಾಡಬೇಕು ಇಲ್ಲಿ ಖಾಲಿ ಜಾಗ ಐತೆ ಹೌದಿಲ್ಲ ಈ ಖಾಲಿ ಜಾಗದಾಗ ಏನು ಮಾಡಬೇಕು ಹಿಂದೆ ನಾಣ್ಯ ಇಡಬೇಕು ಆಮೇಲೆ ಪೆನ್ಸಿಲ್ ಏನು ಮಾಡಬೇಕು ಅದನ್ನ ರಬ್ ಮಾಡಬೇಕು ಮ್ಯಾಲೆ ತಿಡಬೇಕು ಆಗ ಏನಾಗ್ತೈತಪ್ಪ ಅದ ಅಲ್ಲಿ ನಾಣ್ಯ ಚಿತ್ರ ಮೂಡ್ತೈತೆ ಇಲ್ಲಿ ನೋಡ್ರಿ ಮೂಡಿಸಿದ ನೋಡಿ ಅದೇ ರೀತಿಯಾಗಿ ನೀವು ಏನು ಮಾಡಬೇಕು ಇಲ್ಲಿ ಕಾಯಿನ್ ಇಡಬೇಕು ಎಲ್ಲೇ ಈ ಪೇಜ್ ಹಿಂದ್ಗಡೆ ಇಟ್ಟ ಏನು ಮಾಡಬೇಕು ತೆಗೀರಿ ಆಮೇಲೆ ಅದೇನಾಗ್ತೈತಪ್ಪ ಅಲ್ಲಿ ನಾಣ್ಯದ ಚಿತ್ರ ಮೂಡ್ತೈತೆ ನೋಡ್ರಿ ಹೌದಾ ಅದೇ ರೀತಿಯಾಗಿ 2 ರೂಪಾಯಿ ನಾಣ್ಯ ಚಿತ್ರ ಇಲ್ಲಿ ಏನು ಮಾಡಬೇಕು ಹಿಂದ್ಗಡೆ ಇಡಬೇಕು ಆಮೇಲೆ ಅದ್ರ ಮೇಲೆ ಪೆನ್ಸಿಲ್ ಹಿಂಗೆ ತಿಡಬೇಕು 5 ರೂಪಾಯಿ ನಾಣ್ಯ ಆಮೇಲೆ 50 ಪೈಸೆ ನೋಡಿ 50 ಪೈಸೆ ಅಂತೂ ಸಿಗಂಗಿಲ್ಲ ನಿಮ್ಗೆ ಹೌದಾ ಹಾ ಅವೆಲ್ಲ ಹೋಗ್ಬಿಟ್ಟಾವ ಈಗ 5 2 ರೂಪಾಯಿ ನಾಣ್ಯ ಸಿಗ್ತೈತಿ 5 ರೂಪಾಯಿ ನಾಣ್ಯ ಸಿಗ್ತೈತಿ ಏನು ಮಾಡಬೇಕು ಆ ನಾಣ್ಯ ಪೇಜ್ ಹಿಂದ್ಗಡೆ ಇಟ್ಟ ಅದ್ರ ಮೇಲೆ ತಿಡಬೇಕು ಆ ಹಾಳೆಯನ್ನು ಇಟ್ಟ ತಿಡಬೇಕು ನೀವೇನು ಮಾಡಬೇಕು ಮೊದಲಿಗೆ ನಿಮ್ಮ ಹೋಮ್ವರ್ಕ್ ಬುಕ್ ಇರ್ತಾವಲ್ಲ ಆ ಹೋಮ್ವರ್ಕ್ ಬುಕ್ನಾಗ ಇಟ್ಟ ತಿಡ್ರಿ ಆ ನಂತರ ಅದು ಸರಿ ಮೂಡ್ತಂತಂದ್ರೆ ಏನು ಮಾಡಬೇಕು ಇದರೊಳಗೆ ತಿಡಬೇಕು ಇಲ್ಲಿ ನೋಡಿ ಕೆಲವೊಂದು ನಾಣ್ಯಗಳನ್ನು ಕೊಟ್ಟಾರಪ್ಪ ಹೌದಾ ಇಲ್ಲಿ ಕೊಟ್ಟಿರುವ ನಾಣ್ಯಗಳನ್ನು ಗಮನಿಸು ಯಾವ್ಯಾವ ನಾಣ್ಯಗಳು ಕೊಟ್ಟಾರ ನೋಡಿ ಇಲ್ಲಿ 5 ರೂಪಾಯಿ ನಾಣ್ಯ ಕೊಟ್ಟಾರ ಆಮೇಲೆ 1 ರೂಪಾಯಿ ನಾಣ್ಯ ಕೊಟ್ಟಾರ ಆಮೇಲೆ 50 ಪೈಸೆ ನಾಣ್ಯ ಕೊಟ್ಟಾರ ಆಮೇಲೆ 2 ರೂಪಾಯಿ ನಾಣ್ಯ ಕೊಟ್ಟಾರ ಇವನು ಏನು ಮಾಡಬೇಕಾಗಿತ್ತು ನಾವು ಇಲ್ಲೇ ಬೇರೆ ಬೇರೆ ನಾಣ್ಯಗಳನ್ನು ಎಣಿಸು ಅವು ಎಷ್ಟು ದಪ್ಪ ಏನು ಮಾಡಬೇಕು ಅಲ್ಲಿ ಬಾಕ್ಸ್ನಾಗ ಬರೀಬೇಕು ನೋಡ್ರಿ ಹೌದಾ ಈಗ 50 ಪೈಸೆ ನಾಣ್ಯ 50 ಪೈಸೆ ನಾಣ್ಯ ಎಲ್ಲಿ ಅದಪ್ಪ ಇಲ್ಲಿ ನಡಕ್ ನೋಡ್ರಿ ಅದ ಹಿಂಗೆ ಕೊಟ್ಟಾರ ನೋಡಿ ಅದಿನಿಲ್ಲ 1 2 3 4 5 6 7 ಏನು ಮಾಡಬೇಕು ಆ ನಾಣ್ಯಗಳನ್ನ ಅಲ್ಲಿ ಬರಿಬೇಕು ಎಷ್ಟು 50 ಪೈಸೆ ನಾಣ್ಯ ಎಷ್ಟಪ್ಪ ಅಲ್ಲಿ ನೋಡ್ರಿ 50 ಪೈಸೆ ನಾಣ್ಯ ನೋಡ್ರಿ ಇಲ್ಲಿ ನೋಡ್ರಿ ಕೊಟ್ಟಾರ 50 ಪೈಸೆ ಆಮೇಲೆ ಅಲ್ಲಿ ಬಾಕ್ಸ್ ಕೊಟ್ಟಾರ ಚೌಕು ಕೊಟ್ಟಾರ ಹೌದಾ ಎಣಿಸ್ಬೇಕು ಎಣಿಸಿ ಏನು ಮಾಡಬೇಕು ಬರಿಬೇಕು ನೋಡ್ರಿ 1 2 3 4 5 6 7 ಎಷ್ಟು ದಪ್ಪ ಇಲ್ಲಿ 50 ಪೈಸೆ ನಾಣ್ಯ 7 ಆನಂತರ
ರೂಪಾಯಿ 1 ಅಂತ ಕೊಟ್ಟ ಹೌದಲ್ಲ ರೂಪಾಯಿ 1 1 ರೂಪಾಯಿ ನಾಣ್ಯ 8 ರೂಪಾಯಿ ಇಲ್ಲಿ ದೊಡ್ಡ ಕಾಂತಿ ನೋಡಿ ನಟ್ ನಡು ಐತೆ ಹೌದ ಮೇಲ್ಗಡೆ ಅದು 1 ರೂಪಾಯಿ ನಾಣ್ಯ ಎಷ್ಟು ಐತಿ 1 ಹೌದಾ ಏನು ಮಾಡಬೇಕು ಚೌಕಕ್ಕೆ 1 1 ಬರಿಬೇಕು ಆನಂತರ 2 ರೂಪಾಯಿ ನಾಣ್ಯ ನೋಡಿ 2 ರೂಪಾಯಿ ನಾಣ್ಯ ಇಲ್ಲಿ ಕಾಂತ ನೋಡಿ 1 2 2 ರೂಪಾಯಿ ನಾಣ್ಯ ಎಷ್ಟಪ್ಪ ಇಲ್ಲಿ 2 ನೋಡಿ 2 ರೂಪಾಯಿ ನಾಣ್ಯ 2 ಆನಂತರ 5 ರೂಪಾಯಿ ನಾಣ್ಯ ನೋಡಿ ರೂಪಾಯಿ 5 5 ರೂಪಾಯಿ ನಾಣ್ಯ ಎಷ್ಟು ಅದ ನೋಡಿ ಜಾಸ್ತಿ ಅದ ನೋಡಿ ಮೇಲೆ ಮತ್ತೆ ಮೇಲೆ ಮತ್ತೆ ಕೆಳಗಡೆ ಅದ ನೋಡಿ 1 2 3 4 5 6 7 8 9 10 11 ಎಷ್ಟು ಅದಪ್ಪ ಇಲ್ಲಿ 5 ರೂಪಾಯಿ ನಾಣ್ಯ 11 ಇಲ್ಲಿ 11 ಅಂತ ಬರಿಬೇಕು ಒಟ್ಟು ನಾಣ್ಯಗಳ ಸಂಖ್ಯೆ ಎಷ್ಟಾಯ್ತು ನೋಡಿ ಮೇಲಿನ ಚಿತ್ರದಲ್ಲಿರುವ ಒಟ್ಟು ನಾಣ್ಯಗಳ ಸಂಖ್ಯೆ ಬಾಕ್ಸ್ ಕೊಟ್ಟಾ ನೋಡಿ ಹೊದಿದಿಲ್ಲ ನಾಲ್ಕು ಒಟ್ಟು ನಾಣ್ಯಗಳ ಸಂಖ್ಯೆ ಒಟ್ಟು ನಾಣ್ಯಗಳ ಸಂಖ್ಯೆ ಎಷ್ಟಾಯ್ತು ನೋಡಿ ಇದು 11 11 12 13 14 14 15 16 17 18 19 20 21 ಒಟ್ಟು ನಾಣ್ಯಗಳ ಸಂಖ್ಯೆ ಎಷ್ಟು ಬಾ ಎಷ್ಟಾಯ್ತು ಬಾ ಇಲ್ಲಿ 21 ನಾಣ್ಯಗಳ ಸಂಖ್ಯೆ ಆಯಿತು ಇನ್ನ ಏನು ಮಾಡಬೇಕು ನಾವು ಇಲ್ಲಿ ಚೌಕಗಳಿಗೆ ಬರಬೇಕು ಒಟ್ಟು ನಾಣ್ಯಗಳ ಸಂಖ್ಯೆ 21 ಹೌದಾ ನೋಡಿ ಈಗ ಏನು ಮಾಡೋದು ಮುಂದಿನ ಪೇಜ್ ನೋಡಿ ಹಣ ಹಣ ಮತ್ತು ಕೂಡುವುದು ನೋಡಿ ಏನು ಕೊಟ್ಟಾರಪ್ಪ ಆ ವಸ್ತು ಕೊಟ್ಟಾರ ಹೌದಾ ಆ ವಸ್ತುವಿನ ಬೆಲೆ ಎಷ್ಟು ಐತಿ ಅನ್ನೋದನ್ನ ನಾವು ಇಲ್ಲಿ ಬರಿಬೇಕು ಈಗ ಪೆನ್ ಕೊಟ್ಟಾರ ಹೌದಾ ಇಲ್ಲಿ ಸೀತಾಫಲ ಅನ್ನು ಕೊಟ್ಟಾರ ಆಮೇಲೆ ಇಲ್ಲಿ ಅನಾನಸ್ಕ ಅನಾನಸ್ ಕೊಟ್ಟಾರ ನಾವು ಈ ಪೆನ್ ಗೆ ಏನು ಮಾಡಬೇಕು ಬೆಲೆಯನ್ನ ನಿಗದಿಪಡಿಸಬೇಕು ಆ ಅದು ಆ ವಸ್ತುವಿಗೆ ಎಷ್ಟು ರೂಪಾಯಿ ಅನ್ನೋದನ್ನ ನಾವು ಏನು ಮಾಡಬೇಕು ಇಲ್ಲಿ ಬರಿಬೇಕು ಹೌದಾ ಇಲ್ಲಿ ನೋಡಿ ಪೆನ್ ಐತಿ ಪೆನ್ ಎಷ್ಟು ರೂಪಾಯಿ ಇರಬೇಕಪ್ಪ 10 ರೂಪಾಯಿ ಇರಬೇಕು 10 ರೂಪಾಯಿ ಇಲ್ಲಿ ಬರಿಬೇಕು ನೋಡಿ 10 ರೂಪಾಯಿ ಐತಿ ಇಲ್ಲಿ ಆಮೇಲೆ ಇಲ್ಲಿ ನೋಡಿ ಸೀತಾಫಲಹಣ್ಣು ಸೀತಾಫಲಹಣ್ಣಿಗೆ ಎಷ್ಟು ಬರಿಬೇಕು ಇಲ್ಲಿ ನೋಟ್ ಕೊಟ್ಟಾರೆ ಇಲ್ಲಿ 10 ರೂಪಾಯಿ ನೋಟ್ ಅಂತ